Hey guys, welcome back to our channel Superwoman Kannada. ಇವತ್ತು ನಮ್ಮ ಚಾನೆಲ್ ನಲ್ಲಿ ಒಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದೀವಿ. ಇದೇ ಸ್ಮಾರ್ಟ್ ಫಿಂಗರ್ಸ್ ಅವರ ಕಂಫರ್ಟ್ ಪ್ಲಸ್ ವೆಟ್ ಗ್ರೈಂಡರ್. ಇದು ನಾನು ತುಂಬಾ ಯೂಟ್ಯೂಬ್ ನಲ್ಲಿ ನೋಡ್ಬಿಟ್ಟು ರಿವ್ಯೂಸ್ ಎಲ್ಲ ನೋಡ್ಬಿಟ್ಟು ಓಕೆ ಹೊಸದಾಗಿ ಇರೋದ್ರಿಂದ ನಾನು ಇದನ್ನ ತಗೊಂಡಿದ್ದೀನಿ. ಡೆಫಿನೆಟ್ಲಿ ಈ ಒಂದು ಅನ್ಬಾಕ್ಸಿಂಗ್ ಯೂಸ್ ಆಗುತ್ತೆ ಅಂತ ಒಂದು ಪರ್ಪಸ್ಸಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು ಪಿಕ್ಚರ್ ನಲ್ಲಿ ನೋಡ್ತಿರೋ ಹಾಗೆ ಇದು ತುಂಬ ಕಂಫರ್ಟಾಗೇ ಇರುತ್ತೆ ನಿಮಗೆ. ಜಸ್ಟ್ ಈಗ ಬನ್ನಿ ಅನ್ಬಾಕ್ಸ್ ಮಾಡಿದ ತಕ್ಷಣ ಒಳಗಡೆ ಏನೇನು ಇರುತ್ತೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಈಗ ಬನ್ನಿ ಅನ್ಬಾಕ್ಸ್ ಮಾಡೋಣ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಾಕ್ಸ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ನಾನು ತುಂಬ ರಿವ್ಯೂಸ್ ನೋಡಿಬಿಟ್ಟು ಯೂಟ್ಯೂಬ್ನಲ್ಲಿ ತುಂಬ ಕಂಫರ್ಟ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಗ್ರೈಂಡರ್ ತೊಗೊಂಡಿರೋದು. ಈ ಮಾಡಲ್ ಹೇಗಿರುತ್ತೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಡೆಫಿನೆಟ್ಲಿ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ಜಸ್ಟ್ ಅನ್ಬಾಕ್ಸಿಂಗ್ ಮಾಡ್ತಿರೋದ್ರಿಂದ ಬಾಕ್ಸ್ ಏನು ಕಂಟೆಂಟ್ ಇರುತ್ತೆ ನೋಡ್ಬೋದು. ತುಂಬ ಕೇರ್ಫುಲ್ಲಾಗಿ ಪ್ಯಾಕ್ ಮಾಡಿದ್ದಾರೆ. ಇವಾಗ ಫಸ್ಟಿಗೆ ಏನೊಂದು ಗ್ರೈಂಡರ್ ಕ್ಯಾಪ್ ಕೊಟ್ಟಿದ್ದಾರೆ, ಕ್ಯಾಪ್ ಟೈಪ್ ಇದನ್ನ ಆಮೇಲೆ ಸ್ಪ್ಯಾಚುಲಾ ಕೊಟ್ಟಿದ್ದಾರೆ ಹಿಟ್ಟನ್ನು ಕಲಿಸ್ಲಿಕ್ಕೆ, ಆ್ಯಂಡ್ ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಇಲ್ಲೊಂದು ಕಾರ್ಡ್ಬೋರ್ಡ್ ಇಟ್ಟಿದ್ದಾರೆ ಸೇಫ್ಟಿಗೆ, ಆ್ಯಂಡ್ ಬೆಂಡ್ ಥರ್ಮೋಕೋಲ್ ಪೀಸಸ್ನ ಫುಲ್ ಸೇಫ್ಟಿಯಾಗಿ ಅವರು ಇಟ್ಟಿದ್ದಾರೆ. ಏಕೆಂದರೆ ಇದು ಆನ್ಲೈನಲ್ಲಿ ತರಿಸಿರೋದ್ರಿಂದ ತುಂಬ ಸೇಫ್ಟಿಯಾಗಿ ಅವರು ನಮಗೆ ಡೆಲಿವರಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಇದು ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ಯಾವುದಕ್ಕೆ ಅಂತ ನಿಮಗೆ ನೆಕ್ಸ್ಟ್ ಡೀಟೇಲ್ ಆಗಿ ಹೇಳ್ತೀನಿ. ಆ್ಯಂಡ್ ಇವಾಗ ಬರ್ತಿದೆ ನಮ್ಮ ಗ್ರೈಂಡರ್, ಕಂಫರ್ಟ್ ಸ್ಮಾರ್ಟ್ ಗ್ರೈಂಡರ್. ಸ್ವಲ್ಪ ಹೆವಿ ಇದೆ, ಗ್ರೈಂಡರ್ ಅಂದ ತಕ್ಷಣ ಹೆವಿನೇ ಇರುತ್ತಲ್ವಾ. ಎಸ್ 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 ಇದು ನಮ್ಮ ಕಂಫರ್ಟ್ ಪ್ಲಸ್ ಸ್ಮಾರ್ಟ್ ಫಿಂಗರ್ಸ್ನ ವೆಟ್ ಗ್ರೈಂಡರ್. ತುಂಬ ಕಂಫರ್ಟ್ ಆಗಿದೆ, ನೋಡೋಕ್ಕೆ ಅಷ್ಟು ಕಂಫರ್ಟ್ ಆಗಿದೆ ಅಂದರೆ ಯೂಸ್ ಮಾಡಿದ್ರೆ ಎಷ್ಟು ಕಂಫರ್ಟ್ ಆಗಿರುತ್ತಲ್ವ. ಡೆಫಿನೆಟ್ಲಿ ನಿಮಗೆ ಇವಾಗ ಜಸ್ಟ್ ಅನ್ಬಾಕ್ಸಿಂಗ್ ಮಾಡ್ತಿರೋದ್ರಿಂದ ನಮಗೆ ಈ ಬಾಕ್ಸಲ್ಲಿ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಲ್ಲು ಕೊಟ್ಟಿದ್ದಾರೆ ನಿಮಗೆ. ಈ ಕಲ್ಲು ಬಂದು ಹಿಂಗೆ ಹಾಗೆ ಸ್ವಲ್ಪ ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಇಲ್ಲೇ ನಿಮಗೆ 3 ಕಲ್ಲು ಅಂದರೆ 2 ಅಟ್ಯಾಚ್ ಆಗಿದೆ, ಒಂದು ಸಿಂಗಲ್ ದೊಡ್ಡದು ಈ ಕಡೆ ಇದೆ. ಆ್ಯಂಡ್ ಇದು ಫಿಕ್ಸ್ ಆಗಿರೋದ್ರಿಂದ ಇನ್ನು ಮಾಡೋಕ್ಕಾಗಲ್ಲ, ಬಟ್ ತೊಳೆಯೋಕ್ಕೆ ತುಂಬ ಈಸಿ ಇರುತ್ತೆ. ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಬಂದು ಇಲ್ಲಿ ನಿಮಗೆ ಕ್ಯಾಪ್ ಕ್ಲೋಸ್ ಮಾಡಲಿಕ್ಕೆ ಇದು ಫೈನಲ್ ನಿಮಗೆ ಕ್ಯಾಪ್ ಕೊಡ್ತಾರೆ. ಈ ಕ್ಯಾಪ್ ಬಂದು ಇಲ್ಲಿ ಫಿಕ್ಸ್ ಮಾಡಲಿಕ್ಕೆ. ಇದು ನೀವು ಎಷ್ಟು ಈಸಿಯಾಗಿ ನಿಮ್ಮ ಕಿಚನ್ನ ಕೌಂಟರ್ ಟಾಪ್ ಮೇಲೆ ಇಟ್ಕೋಬೋದು ಅಂದರೆ ಅಷ್ಟು ಈಸಿಯಾಗಿ ಇಟ್ಕೊಳ್ಬೋದು ಈ ವೆಟ್ ಗ್ರೈಂಡರ್ನ. ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ ಹೆಂಗೆ ಆಪ್ರೇಟ್ ಮಾಡಬೇಕು ಅಂತ. ತುಂಬ ಈಸಿ. ಇವಾಗಿನ ಟೆಕ್ನಾಲಜಿ ಅಷ್ಟು ಇಂಪ್ರೂವ್ ಆಗೋ ಕಾಲದಲ್ಲಿ ಯಾರು ಬೇಕಾದರೆ ಒಂದ್ಸತಿ ನೋಡಿದ ತಕ್ಷಣ ನೀವು ಅದನ್ನು ಕಲ್ತ್ಕೋಬೋದು. ಇದು ಸ್ವಲ್ಪ ಈ ಕಂಫರ್ಟಾಗಿ ಈಸಿಯಾಗಿ ಮಾಡಲಿ ಅಂತ ಕಂಫರ್ಟ್ ಪ್ಲಸ್ ಕಂಫರ್ಟಬಲ್ ಸ್ಪ್ಯಾಚುಲಾ ಕೊಟ್ಟಿದ್ದಾರೆ. ಇದೇ ನಮ್ಮ ಇವತ್ತಿನ ಅನ್ಬಾಕ್ಸಿಂಗ್ ವಿಡಿಯೋ. ಹೇಳಿದ್ನಲ್ಲ, ನಾನು ತುಂಬ ಟ್ರಸ್ಟ್ ಮಾಡಿ ತೊಗೊಂಡಿರೋಂಥ ಒಂದು ಗ್ರೈಂಡರ್. ನಿಮ್ಮ ಖಂಡಿತವಾಗಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಡೆಫಿನೆಟ್ಲಿ ಈ ಅನ್ಬಾಕ್ಸ್ ನೋಡಿದ್ಕಿಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಅನ್ಕೋತೀರಾ ನೆಕ್ಸ್ಟ್ ಗ್ರೈಂಡರ್ ತೊಗೊಳೋದಿದ್ರೆ ಇದೇ ಗ್ರೈಂಡರ್ ತೊಗೋಬೇಕು ಅಂತ. ಇದು ಒಂದು ಅಮೆಝಾನಿಂದ ನಾನು ಪರ್ಚೇಸ್ ಮಾಡಿರೋದು. ಬೇಕಿದ್ದರೆ ನೀವು ಲಿಂಕ್ನಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್, ಅದ್ರ ಮುಖಾಂತರ ನೀವು ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು ಇದನ್ನು. ಯಾಕೆಂದರೆ ಅಮೆಝಾನಲ್ಲಿ ಯಾಕೆ ಪರ್ಚೇಸ್ ಮಾಡಿದ್ವಿ ಅಂದರೆ ಈ ಲಾಕ್ಡೌನ್ ಪೀರಿಯಡ್ನಲ್ಲಿ ನಿಯರ್ಲಿ 1 to 2 ಮಂತ್ಸಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ ತೊಗೋಬೇಕು ಅಂತ. ಬಟ್ ಇವಾಗಲೇ ಅದು ನನಗೆ ಅವೈಲೇಬಲ್ ಸಿಕ್ಕಿದ್ದು ಅಮೆಝಾನಲ್ಲಿ. ಇದರದೇ ಒಂದು ಕಂಪ್ನಿ ವೆಬ್ಸೈಟ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಾವು ಯಾಕೆ ಅಮೆಝಾನ್ ವೆಯ್ಟ್ ಮಾಡಿದ್ವಿ ಅಂದರೆ ನಾವೆಲ್ಲ ಅಮೆಝಾನ್ ಈ ಫ್ಲಿಪ್ಕಾರ್ಟ್ ಇರ್ತಾರೆ ಅಂತ ನಾವು ನಂಬ್ತೀವಿ. ಅಂದರೆ ಓಕೆ, ನಮಗೆ ಇಷ್ಟು ದಿನ ನಾವೇನೋ ಒಂದು ಆನ್ಲೈನ್ ಪರ್ಚೇಸ್ ಆಗಿರ್ಬೋದು, ರಿಟರ್ನ್ ಆಗಿರ್ಬೋದು, ತುಂಬ ಚೆನ್ನಾಗಿ ಒಂದು ಈಸಿಯಾಗಿ ನಾವು ಬಿಲೀವ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಅಮೆಝಾನ್ನ ವೆಯ್ಟ್ ಮಾಡಿ ಅಮೆಝಾನಲ್ಲಿ ಮತ್ತೆ ಸ್ಟಾಕ್ ಬಂದಮೇಲೆ ಪರ್ಚೇಸ್ ಮಾಡಿದ್ವಿ.
ಇದು ಸ್ಮಾರ್ಟ್ ಫಿಂಗರ್ಸ್ ಕಂಪನಿಯವರ ಕಂಫರ್ಟ್ ಪ್ಲಸ್ ವೆಟ್ ಗ್ರೈಂಡರ್. ಇನ್ನೊಂದು ನಿಮಗೆ ಇನ್ನು ಸ್ವಲ್ಪ ಹೆಚ್ಚಾಗಿ ಹೇಳಬೇಕು ಅಂತಂದರೆ ಕೆಪಾಸಿಟಿ ಬಂದು 2 ಲೀಟರ್ ಕೆಪಾಸಿಟಿ ಆಗಿರುತ್ತೆ. ವೋಲ್ಟೇಜ್ ಬಂದು 230 ವೋಲ್ಟ್ 50 ಹರ್ಟ್ಸ್ ಆಗಿರುತ್ತೆ ನೀವು ಯೂಸ್ ಮಾಡುವಂಥದ್ದು. ಬ್ಯಾಟ್ರಿ ಡಿಸ್ಪ್ಯಾಚ್ ಸಿಸ್ಟಮ್ ಎಸ್ ಅಂತ ಕೊಟ್ಟಿದ್ದಾರೆ. ಡ್ರಮ್ ಬಂದು ಸ್ಟೈನ್ಲೆಸ್ ಸ್ಟೀಲ್ ಆಗಿರುತ್ತೆ. ಸ್ಟೋನ್ ಅಸೆಂಬ್ಲಿ ಸ್ಟೋನ್ ವೆಯ್ಟ್ ಬಂದು 2 kg ಆಗಿರುತ್ತೆ. ಈ ರೀತಿ ನಿಮ್ಮ ಪೂರ್ತಿ ವ್ಯಾರಂಟಿ ಬಂದು 5 years. ಯಾವುದೇ ಒಂದು ಮೆಟೀರಿಯಲ್ ಅಂದರೆ ನಾವು ಫಸ್ಟ್ ಎದುರು ನೋಡೋದು ವ್ಯಾರಂಟಿ ಅಲ್ಲ, ಇದಕ್ಕೆ ವ್ಯಾರಂಟಿ ಬಂದು 5 years ಕೊಟ್ಟಿರ್ತಾರೆ. ಇದೇ ಬಾಕ್ಸ್ ಕಂಟೆಂಟ್ ಬಂದು ಗ್ರೈಂಡರ್ ಲಿಮಿಟ್, ಯೂಸರ್ ಗೈಡ್ ಆ್ಯಂಡ್ ಸ್ಪ್ಯಾಚುಲಾ ಹೇಳಿದಂಗೆ ಅಷ್ಟು ಐಟಮ್ ಕೊಟ್ಟಿದ್ದಾರೆ ನಮಗೆ. ನಾವು ಇದರಲ್ಲಿ ಏನು ಮಾಡ್ಬೋದು ಅಂತ ಮೇಯ್ನಾಗಿ ಅಂದ್ಕೊಡೋದ್ರೆ ರೈಸ್ ಆ್ಯಂಡ್ ದಾಲ್. ಆ್ಯಸ್ ಯೂಶುವಲ್ ನಾವು ಇದು ಯೂಸ್ ಮಾಡೋದೇ ಬಂದು ಹಿಟ್ಟು ರುಬ್ಲಿಕ್ಕೆ ಅಕ್ಕಿ ಅಥವಾ ದೋಸೆ ಹಿಟ್ಟು, ಆ್ಯಂಡ್ ಒಬ್ಬಟ್ಟು ಮಾಡಿದಾಗ ದಾಲ್ ಮೀನ್ಸ್ ಬೇಳೆ ರುಬ್ಕೋತೀವಿ. ಫ್ರೆಂಡ್ಸ್, ಈ ಅನ್ಬಾಕ್ಸಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಖಂಡಿತವಾಗ್ಲಿ ಬರುವಂಥ ವಿಡಿಯೋಗಳಲ್ಲಿ ಈ ಕಂಫರ್ಟ್ ಪ್ಲಸ್ ಸ್ಮಾರ್ಟ್ ಫಿಂಗರ್ಸ್ನ ಗ್ರೈಂಡರ್ನ ಹೇಗೆ ಯೂಸ್ ಮಾಡಬೇಕು, ಹೇಗೆ ವಾಶ್ ಮಾಡ್ಕೋಬೇಕು, ಎಷ್ಟು ಸಿಂಪಲ್ಲಾಗಿ ನೀವು ಯಾವುದೇ ರೀತಿ ಒಳಗಡೆ ಕೈ ಹಾಕಿದಾಗೆ ಅದನ್ನು ನೀಟಾಗಿ ಸಿಂಪಲ್ಲಾಗಿ ವಾಶ್ ಮಾಡ್ಕೋಬೋದು. ಹಿಟ್ಟು ತೊಗೋಬೇಕಾದ್ರೂ ಕೂಡ ನೀವು ಕೈ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ಕಂಫರ್ಟಾಗಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ನೋಡಬೇಕು ಅನಿಸಿದ್ರೆ ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಜಸ್ಟ್ ಕಮೆಂಟ್ನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹೀಗೆ ಹೇಳ್ತಾ ಮುಗಿಸ್ತೀನಿ. ಇದು ಸೂಪರ್ ವುಮೆನ್ ಕನ್ನಡ ಯೂಟ್ಯೂಬ್ ಚಾನಲ್.